ನಿಮ್ಮ ಮನೆಯಲ್ಲಿ ಸಣ್ಣ ಮಕ್ಕಳಿದ್ರೆ ಸ್ವಲ್ಪ ಹುಷಾರು, ಯಾಕಂದ್ರೆ ಈ ಒಂದು ಕಂಪ್ನಿ ಕಾಫ್ ಸಿರಪ್ ಅಂತ ಹೇಳಿ ಬ್ರೇಕ್ ಫ್ಲೂಯಿಡ್ಸ್ ನ ಬಾಟಲ್ ಹಾಕಿ ಮಾರ್ಕೆಟಿಂಗ್ ಮಾಡ್ತಿದ್ದಾರೆ. ಹೌದು, ಇದು ನಿಜ. ಈ ಕಾಫ್ ಸಿರಪ್ ನ ಕುಡಿದ್ಮೇಲೆ ಮಧ್ಯಪ್ರದೇಶ್ ಮತ್ತೆ ರಾಜಸ್ಥಾನಲ್ಲಿ 14 ಮಕ್ಕಳು ತಿರ್ಕೊಂಡಿದ್ದಾರೆ. ಟೆಸ್ಟ್ ಮಾಡಿದ್ಮೇಲೆ ಗೊತ್ತಾಯಿತು ಈ ಒಂದು ಪರ್ಟಿಕ್ಯುಲರ್ ಔಷಧಿಯಲ್ಲಿ ಡೈಥೈಲಿನ್ ಗ್ಲೈಕಾಲ್ ಇದೆ ಅಂತ. ಇದು ಔಷಧಿ ಅಲ್ಲ, ಪಾಯ್ಸನ್. ಪರ್ಮಿಟಬಲ್ ಲಿಮಿಟ್ ಬಂದು 0.1%, ಬಟ್ ಇಲ್ಲಿ ನೋಡಿದ್ರೆ 48% ಫಿಕ್ಸ್ ಆಗಿತ್ತು. ಇಷ್ಟಕ್ಕೂ ಈ ತಪ್ಪು ಮಾಡಿದ್ ಯಾರು, ಏನಕ್ಕೆ ಮಾಡಿದ್ರು ಅಂತ ನೋಡಿದ್ರೆ, ಜೆನ್ಯೂನ್ ಸಾಲ್ವೆಂಟ್ ಕೆಜಿಗೆ 300 ರೂಪಾಯಿ ಆದ್ರೆ ಈ ಡೈಥೈಲಿನ್ ಗ್ಲೈಕಾಲ್ ಬಂದು ಕೆಜಿಗೆ 70 ರೂಪಾಯಿ. ಕೆಜಿಗೆ 200 ರೂಪಾಯಿ ಉಳಿಸೋದಕ್ಕೆ ಹೋಗಿ 14 ಮಕ್ಕಳು ಜೀವ ಹೋಗಿದೆ. ಈ ಕಂಪ್ಲೀಟ್ ಅಡಲ್ಟ್ರೇಷನ್ ಆಗಿರೋದು SR13 ಅನ್ನೋ ಒಂದು ಬ್ಯಾಚ್ ಅಲ್ಲಿ. ಇದರಲ್ಲಿ ಸಾವಿರಾರು ಔಷಧಿ ಬಾಟ್ಲು ಪ್ಯಾಕ್ ಆಗಿದೆ. ಒಂದೊಂದು ಬಾಟ್ಲು ಕೂಡ ಟೈಮ್ ಬಾಂಬ್ ತರ ಓಡ್ತಾ ಇದೆ. ಯಾವಾಗ ಯಾರ ಜೀವ ಹೋಗುತ್ತೆ ಅನ್ನೋದನ್ನ ಹೇಳಕ್ಕಾಗೋದಿಲ್ಲ. ಪೇರೆಂಟ್ಸ್ಗೆಲ್ಲ ಒಂದು ಸಣ್ಣ ಅಡ್ವೈಸ್ ಏನಪ್ಪಾ ಅಂದ್ರೆ, ರ್ಯಾಂಡಮ್ ಆಗಿ ನೀವೇ ಮೆಡಿಕಲ್ ಸ್ಟೋರ್ ಹೋಗಿ ಮೆಡಿಸಿನ್ಸ್ ತಗೊಂಡಿರಾ, ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿರುವಂತಹ ಮೆಡಿಸಿನ್ಸ್ ಮಾತ್ರ ಯೂಸ್ ಮಾಡಿ. ಈ ಇನ್ಫಾರ್ಮೇಶನ್ ನಿಮ್ಮ ಫ್ಯಾಮಿಲಿ ಮತ್ತೆ ಫ್ರೆಂಡ್ಸ್